ಮೂರನೇ ಸಂಧಿ ರಾಗ ಅಟಾಣ. ಪದ್ಯ 1. ರಾಘವೇಂದ್ರರ ವಿಜಯ ಪೇಳುವೆ, ರಾಘವೇಂದ್ರರ ಕರುಣ ಬಲಧಲಿ, ರಾಘವೇಂದ್ರರ ಭಕುತರಾದವರಿದನು ಕೇಳುವುದು, ಇದನ್ನು ಕೇಳುವುದು. ಆನಮಿಪೆ ಗುರುರಾಯನಂಗ್ರಿಗೆ ಸಾನುರಾಗದಿ ಸರ್ವಕಾಲಕ್ಕೆ, ದೀನ ಜನರು ದಾರಿ ಜನರಗ ಹಾರಿ ಶುಭಕಾರಿ. ನೀನೆಯನು ತಲಿ ದೀನನಾಗಿ ನಾನೇ ನಿನ್ನನು ಬೇಡಿಕೊಂಬೆನು, ನೀನೆ ಪಾಲಿಸು ಪ್ರಭುವೆ ಸ್ವಾಶ್ರುತ ಜನರ ಸುರತರುವೆ, ಸ್ವಾಶ್ರುತ ಜನರ ಸುರತರುವೆ. ಪದ್ಯ 2. ಯುಗದಿ ಪ್ರಹ್ಲಾದ ನಾಮಕ ರಾಯನಿ ಯುಗದಲ್ಲಿ ವ್ಯಾಸ ರಾಯನಾಗ್ಯವತರಿಸಿದ ಸಮತಿ ಮತವ ಸ್ಥಾಪಿಸಿದ. ತೋಯ ಜಾಮಕಲ ಕುಮಿಪತಿ ನಾರಾಯಣನೆತ ಸರ್ವರೋತ್ತಮ, ತೋಯ ಜಾಸನ ದಿವಿಜರೆಲ್ಲರೂ ಹರಿಗೆ ಸೇವಕರು, ಎಲ್ಲರೂ ಹರಿಗೆ ಸೇವಕರು. ಪದ್ಯ 3. ಇನಿತು ಶಾಸ್ತ್ರದ ಸಾರ ತೆಗೆದು ವಿನಯದಿಂದಲಿ ತನ್ನ ಭಜಿಸುವ ಜನರ ಸಂತತಿ ಗರುಹಿ ಮುಕುತಿಯ ಪದವ ತೋರಿಸಿದ. ಮುನಿಕುಲೋತ್ತಮ ಯತಿ ಶಿರೋಮಣಿ ಕನಕದಾಸನ ಪ್ರಿಯನು ಸಂಯಮಿ, ಗಣಗೆ ರಾಜನು ಯದುವರೇಸನ ಭಜಿಸಿತ ಮೆರೆದ, ಭಜಿಸಿತ ಮೆರೆದ. ಪದ್ಯ 4. ಈತ ಪುಟ್ಟಿದ ಚರ್ಯವರು ಹೂವೆ, ಭೂತಳದೊಳಾಶ್ಚರ್ಯವೆಂದಿಗೂ ಭೂತ ಭಾವಿ ಪ್ರವರ್ತ ಕಾಲದಲ್ಲಿಲ್ಲ ನರರೊಳಗೆ. ಜಾತನಾದರು ಜನ ವಿಲಕ್ಷಣ ವೀತ ದೋಷ ವಿಶೇಷ ಮಹಿಮನು, ಖ್ಯಾತನಾದನು ಜಗದಿ ಸರ್ವದ ಜನನ ಮೊದಲಾಗಿ, ಸರ್ವದ ಜನನ ಮೊದಲಾಗಿ. ಪದ್ಯ 5. ದಕ್ಷಿಣದಿ ಬನ್ನೂರು ಗ್ರಾಮದಿ ದಕ್ಷನೆನಿಸಿದ ದೇಶ ಮುಖರಲಿ, ಲಕ್ಷ್ಮೀ ನಾಯಕ ನೆನೆಸಿ ಲೋಕದಿ ಖ್ಯಾತನಾಗಿಪ. ಯಕ್ಷನಾಥನ ಧನದಿ ತಾನು ಲಕ್ಷಿಗರಿಸನು ಎನಿಪನಾಥಗೆ, ಲಕ್ಷಣಾಂಗಿತಳಾದ ಜಯವತಿ ಎಂಬ ಸತಿಯುಂಟು, ಜಯವತಿ ಎಂಬ ಸತಿಯುಂಟು. ಪದ್ಯ 6. ಜಲ ಜಯಿಸುವ ವದನ ನೈದಲಿ, ಗೆಲುವ ನಿರ್ಮಲ ನಯನ ಯುಗಳವು, ಲಲಿತ ಚಂಪಕ ನಾಸ ದರ್ಪಣ ಕದಪು ಶುಭ ಕರಣ. ಚಲುವದಾಡಿಯ ರದನ ಪಂಕ್ತಿಯು ಕಲಿತ ರಕ್ತ ತರದಿ ಮಿನುಕುತ, ಚಲಿಪ ಮಂದ ಸ್ಮಿತದಿ ಶೋಭಿಪ ಸುಬುಕರಾಜಿಪುದು, ಶೋಭಿಪ ಸುಬುಕರಾಜಿಪುದು. ಪದ್ಯ 7. ಕಂಬು ಪೋಲುವ ಕಂಠ ದೇಶವು, ಕುಂಬಿಸುಂಡ ಸಮಾನ ಬಾಹು, ಅಂಬುಜೋಪಮ ಹಸ್ತಯುಗಳವು, ಕಾಂಚನಾಭ
ರಾಜಿತ ಮೂರು ಬಳಿಯೋಪೆ ರಾಜಿತ ಮೂರು ಬಳಿಯೋಪೆ. ಪದ್ಯ 8. ಕುಂಭನಾಭಿಯ ಸುಳಿಯು ಸುರನದಿಯಂಬು ಸುಳಿಯಂತದಲ್ಲಿ ನಾರಿನಿ ತಂಬ ಪುಲಿನವು ಕದಲಿ ಊರು ಜಾನು ಕಣ್ಣಡಿಯು ಶಂಬರಾರಿಯ ತೂಣ ಜಂಕೆಯು ಅಂಬುಜೋಪಮ ಚರಣ ಪುತ್ತಳಿ ಬೊಂಬೆಯಂತದಿ ಸಕಲ ಭೂಷಣದಿಂದಲೋಪಿದಳು ಸಕಲ ಭೂಷಣದಿಂದಲೊಪ್ಪಿದಳು. ಪದ್ಯ 9. ಸಿರಿಯೋ ಭಾಗ್ಯದಿ ಚಲ್ವಿನಿಂದ ಅಪ್ಸರೆಯೋ ರೂಪದಿ ರತಿಯೋ ಕ್ಷಮದಲ್ಲಿ ದರೆಯೋ ದಯದಲ್ಲಿ ನಿರುತ ವರ ಮುನಿ ಸತಿಯೋ ಪೇಳ್ವರ್ಗೆ ಅರಿಯದಂತ ನಾರಿ ಶಿರೋಮಣಿ ಪಿರಿಯ ಸಿರಿಗುಣ ರೂಪದಿಂದಲಿ ಮೆರೆಯುತ್ತಿಪ್ಪಳು ರಾಜ ಸದನದಿ ಲಕುಮಿ ತೆರದಂತೆ ರಾಜ ಸದನದಿ ಲಕುಮಿ ತೆರದಂತೆ. ಪದ್ಯ 10. ದೇಶಪತಿಯತಿ ವೃದ್ಧನಾತಗೆ ಕೂಸು ಇಲ್ಲದೆ ಬಹಳ ಯೋಚಿಸೆ ದೇಶ ತಿರುಗುತ್ತ ಬಂದನ ಬ್ರಹ್ಮಣ್ಯ ಮುನಿರಾಯ ವಾಸಗೈಸಲು ತನ್ನ ಮನೆಯಲ್ಲಿ ಮಾಸನಾಲಕರಲ್ಲಿ ಯತಿವರ ಈಶ ಸೇವೆಯ ಮಾಡಿತಾನ ಮುನಿಯ ಬೆಸಗೊಂಡ ಮುಡಿಯ ಬೆಸಗೊಂಡ. ಪದ್ಯ 11. ಎನಗೆ ಸುತ ಸಂತಾನವಿಲ್ಲವೋ ಜನುಮ ಸಾರ್ಥಕವಾಗೋ ಬಗೆಯು ಎನಗೆ ತೋರದು ನೀವೇ ಯೋಚಿಸಿ ಸುತನ ನೀಡುವುದು ಎನಲು ನರವರ ವಚನ ಲಾಲಿಸಿ ಮುನಿವರೋತ್ತಮ ನುಡಿದ ನರವರ ನಿನಗೆ ಸಂತತಿ ಉಂಟು ಕೃಷ್ಣನ ಭಜಿಸು ಸತಿ ಸಹಿತ ಕೃಷ್ಣನ ಭಜಿಸು ಸತಿ ಸಹಿತ. ಪದ್ಯ 12. ಎಂದು ಮುನಿವರ ಚಂದದಿಂದಲಿ ಒಂದು ಫಲವಭಿಮಂತ್ರಿಸಿತು ಮುಂದಿನೀ ದಿನ ಗೊಬ್ಬ ತನಯನು ನಿನಗೆ ಪುಟ್ಟುವನು ತಂದು ನೀವ ಸುತನ ನಮಗೆ ಹೊಂದಿಸುವುದು ನಿಮಗೆ ಮತ್ತು ಕಂದನಾಗುವ ನಿಜವು ವಚನವು ಕೇಳೋ ನರಪತಿಯೇ ವಚನವು ಕೇಳೋ ನರಪತಿಯೇ. ಪದ್ಯ 13. ಯಾದವೇಸನ ಭಜನೆಗರ್ಹನು ಆದ ಬಾಲಕ ಗರ್ಭದಿರುವನು ಆದರಿಸಿ ಪರಿಪಾಲಿಸುವುದು ನಮ್ಮದಾಗಮನ ವಾದನಂತರ ನಿನ್ನ ಸದನದಿ ಹಾದಿ ನೋಡುತ್ತ 4 ತಿಂಗಳು ಸಾಧಿಸುವೆವು ಎಂದು ಯತಿವರ ನುಡಿದು ತಾ ನಡೆದ ಯತಿವರ ನುಡಿದು ತಾ ನಡೆದ. ಪದ್ಯ 14. ಹೋಗಲಾಯತಿನಾಥ ಮುಂದಕ್ಕೆ ಆಗಲಾತನ ಸತಿಯು ಗರ್ಭವ ಜಾಗು ಮಾಡದೆ ಧರಿಸಿ ಮೆರೆದಳು ಆಯತಾಂಬಗೆಯು ನಾಗರಿಯರ ಸತಿಯರೆಲ್ಲರೂ ಆಗ ಸಂತಸದಿಂದ ನೆರೆದರು ಬ್ಯಾಗರಾಜನ ರಾಣಿ ಗರ್ಭಿಣಿ ಆದುದಾಶ್ಚರ್ಯ ಗರ್ಭಿಣಿ ಆದುದಾಶ್ಚರ್ಯ. ಪದ್ಯ 15.
ಸಣ್ಣ ನಡುತ್ತಾ ಬೆಳೆಯ ತ್ರಿವಳಿಯು ಕಣ್ಣುಗಳಿಗೆ ಕಾಣದಾಗಲು ನುಣ್ಣನೆ ಮೊಗವರಿಯೇ ಸೂಚುಕವೆರಡು ಕಪ್ಪಾಗೆ ತಿನ್ನ ಬಚ್ಚಳ ಬೆಳೆಯ ಗಮನವು ಸಣ್ಣದಾಗಲು ಬಿಳಿಪು ಒಡೆಯೆ ಕಣ್ಣು ಪೂರ್ವಿನ ಮಿಂಚು ಬೆಳೆಯಲು ಗರ್ಭಲಾಂಛನವು ಬೆಳೆಯಲು ಗರ್ಭಲಾಂಛನವು. ಪದ್ಯ 16. ಬಿಳಿಯ ತಾವರೆಯೊಳಗೆ ಇರುತ್ತೀಗ ಅಲಿಯ ಸಮುದಾಯವೇನು ಆಗಸದೊಳಗೆ ದಿನ ದಿನ ಬೆಳೆಯೋ ಚಂದ್ರನ ಕಳೆಯೋ ಕನಕಾದ್ರಿ ಒಳಗೆ ರಾಜಿಪ ಅಂಬುದರ ತೆರ ಒಳೆವ ಕಾಂತಿಯ ಚಲ್ವಿನಾನನದೊಳಗೆ ಮಿರುಗುವ ಗುರುಳುಗಳು ಸಲೆ ನಡುವಿನೋಳ್ತಾನೆ ಸಲೆ ನಡುವಿನೋಳ್ತಾನೆ. ಪದ್ಯ 17. ಪೊಳೆವ ಗರ್ಭವಿದೇನು ಕುಚಯುಗ ತೊಳಪು ಸೂಚುಕ ಕಪ್ಪಿನಿಂದಲಿ ಹೊಳೆಯುತ್ತೀರ್ಥಳು ಗರ್ಭಧಾರಣೆ ಮಾಡಿವನ ಜಾಕ್ಷಿ ತಳಿರು ಪೋಲುವ ಅಡಿಗಳಿಂದಲಿ ಚಲುವ ಕದಳಿ ಊರು ಯುಗದಿ ಬಳಕೆ ಬಾಗುತ ನಡೆಯ ಲಲನೆಯ ನಡಿಗೆ ಶೋಭಿಪದು ಲಲನೆಯ ನಡಿಗೆ ಶೋಭಿಪದು. ಪದ್ಯ 18. ಚಂದ್ರಮುಖಿಯಳ ಜಠರವೆಂಬ ಚಂದ್ರಕಾಂತದ ಮಣಿಯ ಮಧ್ಯದಿ ಚಂದ್ರನಂದದಿ ಸಕಲ ಲೋಕಕ್ಕೆ ನಂದಕರವಾದ ಚಂದ್ರಬಿಂಬವ ಜೈಪಸಿಸುತ್ತ ಇಂದ್ರನಂದದಿ ಗರ್ಭದಿರಲು ಸಾಂದ್ರತನು ರುಚಿಯಿಂದಲೋಪುತ ಮೆರೆದಳ ಜನನಿ ಮೆರೆದಳ ಜನನಿ. ಪದ್ಯ 19. ಕಾಂಚನಾಂಗಿಯ ಗರ್ಭಧಾರಣ ಲಾಂಛನಿ ಪರಿ ನೋಡಿ ನೃಪ ರೋಮಾಂಚನಾಂಚಿತ ಹರುಷದಿಂದಲಿ ಭೂಮಿ ದಿವಿಜರಿಗೆ ವಾಂಚಿತಾರ್ಥವ ನೀತು ಮನದಲ್ಲಿ ಸಂಚಲಿಲ್ಲದೆ ನಾರಿ ಮಣಿಗೆ ಪಂಚಮಾಸಕ್ಕೆ ಕುಸುಮ ಮುಡಿಸಿ ಮಾಡ್ದ ಸೀಮಂತ ಮಾಡ್ದ ಸೀಮಂತ. ಪದ್ಯ 20. ನಾರಿಗಾಗಲು ಬಯಕೆ ಪರಿ ಪರಿ 6 ತಿಂಗಳು ಹೋಗುತ್ತಿರಲು ದೂರ ದೇಶದಲ್ಲಿಂದಲಾಗಲೇ ಬಂದ ಮುನಿರಾಯ ವಾರಿಜಾಕ್ಷಿಯ ಯತಿಯ ಪಾದಕ್ಕೆ ಸಾರಿ ನಮನವ ಮಾಡೆ ಗುರುವರ ಧೀರತನಯನ ಬ್ಯಾಗನಿ ಪಡೆ ಎಂದು ಹರಸಿದನು ನೀ ಪಡೆ ಎಂದು ಹರಸಿದನು. ಪದ್ಯ 21. ಬಾಲೆ ಬಸಿರೊಳಗಿಲಿಪಸಿಸು ಗೋಪಾಲ ಪದಯುಗ ಭಕ್ತನವನಿಗೆ ಪಾಲಕಾಗಿಹ ಹರಿಯ ಮರ್ಜನ ಮಾಡಿ ನಿತ್ಯದಲ್ಲಿ ಪಾಲಿನಿಂದಲಿ ಗರ್ಭದಲೆತ ಬಾಲಗಿ ಪರಿಜ್ಞಾನವಿತ್ತು ಪಾಲಿಸಿ ಬ್ರಹ್ಮಣ್ಯ ತೀರ್ಥರು ನಿಂತರಾಗಲ್ಲೇ ತೀರ್ಥರು ನಿಂತರಾಗಲ್ಲೇ. ಪದ್ಯ 22. ಬಳಿಗ ಬರಲ ಪ್ರಸವ ಕಾಲದಿ ಪೊಳೆವ ಮಿಸುಣಿಯ ಪಾತ್ರೆಯೊಳಗೆ ತೊಳಪು ಸುಂದರ ಬೊಂಬೆಯಂತದಿ ಶಿಶುವು ಕಣ್ಣೋಪೆ
ಕಳೆಗಳಿಂದಲಿ ನಭದಿ ದಿನ ದಿನ ಬೆಳೆವ ಚಂದ್ರನೋ ಎನಿಪ ಬಾಲಕ ಬೆಳಗು ತೋರಿದ ಸೂತಿಕಾಗ್ರಹದೊಳಗೆ ತಾ ಜನಿಸಿ ಸೂತಿಕಾಗ್ರಹದೊಳಗೆ ತಾ ಜನಿಸಿ. ಪದ್ಯ 23. ಅಂಬುಜಾತನು ತಾನೇ ಇಳಲಿ ತುಂಬಿಣಿಯಲಿ ಬಂದನೇನೋ ತುಂಬಿ ಸೂಚುವ ತೇಜದಿಂದಲಿ ಬಾಲ ಶೋಭಿಸಿದ ಸಂಭ್ರಮಾಯಿತು ಮುನಿಗೆ ಹರಿ ಪ್ರತಿ ಬಿಂಬನಾಗಿಹ ಬಾಲ ರೂಪವ ನಂಬಕ ದ್ವಯದಿಂದ ನೋಡಿ ಹರುಷ ಪುಳಗಾಂಗ ಹರುಷ ಪುಳಗಾಂಗ. ಪದ್ಯ 24. ಆಗಯತಿವರ ಬಂದು ಶಿಶುವಿನ ಬೇಗತ ಸ್ವೀಕರಿಸಿ ನಡೆದನು ಸಾಗರೋದ್ಭವ ಸುದಯ ಕಲಸವ ಗರುಡನೊಯ್ದಂತೆ ಜಾಗು ಮಾಡದೆ ಮುನಿಪತಾನನು ರಾಗದಿಂದಲಿ ಶಿಶುವಿನಿ ಪರಿ ತೂಗಿಲಾಲಿಸಿ ಪಾಲು ಬೆಣ್ಣೆಯ ತಾನೆ ನೀಡುತ್ತಲಿ ಬೆಣ್ಣೆಯ ತಾನೆ ನೀಡುತ್ತಲಿ. ಪದ್ಯ 25. ಇಂದು ತೆರದಲ್ಲಿ ಬಾಲ ಕರೆಗಳ ಹೊಂದಿ ದಿನ ದಿನ ವೃದ್ಧಿಯೈದಿದ ಕಂದರಂತದಿ ಹಠಗಳಿಲ್ಲವೋ ಮೂರ್ಖತನವಿಲ್ಲ ಮಂದಮತಿತಾನಲ್ಲ ಬುಧವರ ಬೃಂದವಂದಿತ ಪಾದ ಪಂಕಜದಿಂದ ಶೋಭಿತನಾಗಿ ಮಠದಲ್ಲಿ ಪೊಂದಿಯಿರುತ್ತೀಪ ಮಠದಲ್ಲಿ ಪೊಂದಿಯಿರುತ್ತೀಪ. ಪದ್ಯ 26. ಮೊಳೆದ ಪಲ್ಗಳು ಬಾಯೊಳೋ ಪಿರೆ ತೊಳಪುನಗೆ ಮುಖ ಸೊಬಗು ಸೂಚುವ ಹೊಳೆವ ಕಂಗಳು ನುಣುಪು ಪೆಣೆ ಮುಂಗುರುಳುತ ಹೊಳೆಯೇ ಸುಳಿಯ ನಾಭಿಯು ಉದರ ಬಳಿತ್ರಯ ಎಳೆಯ ಸಂಕರಿ ತೋಳು ಯುಗಳವು ಜೋಲಿದಂಬೆ ಗಾಲು ನಡಿಗೆಯ ಸೊಗಸು ಶೋಭಿಪದು ನಡಿಗೆಯ ಸೊಗಸು ಶೋಭಿಪದು. ಪದ್ಯ 27. ಲೂಳಿ ಸೋಗಲು ಸುಂದರಾಂಗವು ನೀಲ ಮೇಘದ ತೆರನೆ ತೋರ್ಪದು ನೀಳ ಮಾರ್ಗದಿ ನಲಿದು ನಡೆವನು ಬೀಳುತ್ತೇಳುತ್ತಲಿ ತಿಳಿಯದತಿ ಸಂತೋಷವಾರಿದಿಯೊಳಗೆ ಸಂತತ ಮುನಿಪ ಮುಳುಗಿದ ಪೇಳಲೆನವಸವಲ್ಲ ಬಾಲನ ಲೀಲೆ ಸುಖಮಾಲೆ ಬಾಲನ ಲೀಲೆ ಸುಖಮಾಲೆ. ಪದ್ಯ 28. ಬಾಲಲೀಲೆಯ ನೋಡಿ ಹೀಗುವ ಲಾಲನಯತ ಮಾಡಿ ಪಾಡುವ ಲೋಲ ಕುಂದಲ ಮುಖವ ಸುಂಬಿಪ ಗೋಪಿಯಂದದಲ್ಲಿ ಪಾಲಸಾಗರ ಸಯನ ಪದಯುಗ ಲೋಲ ಬಾಲಕ ಎನಗೆ ದೊರೆತನು ಪೇಳಲೇನಿಹದೆನ್ನ ಪುಣ್ಯದ ಫಲವೇ ಫಲಿಸಿಹುದೋ ಪುಣ್ಯದ ಫಲವೇ ಫಲಿಸಿಹುದೋ. ಪದ್ಯ 29. ಆಡುತ್ತಿಹ ನೆಳೆ ಮಕ್ಕಳೊಡನೆ ಮಾಡುತ್ತಿಹ ತಾನೊಮ್ಮೆ ಲೀಲೆಯ ನೋಡುತ್ತಿಹ ಆಶ್ಚರ್ಯಗೊಳ್ಳುತ್ತಲಿ ಬಾಲರಾಟವನು ಕೂಡ
30. ಪಾಡುವಂ ಜನರನ್ನು ಪರಿ ಪರಿ ನೋಡುವಂ ತರ ತರದಿ ಹಾಸ್ಯವ ಮಾಡುವಂ ತಾನರ್ಚಿ ಸುತಲವರೊಡನೆ ಇರುತ್ತೀಪ ಕ್ರೀಡಿಸುತ್ತಲ ಪುರದ ಬಾಲರ ಕೂಡಿ ಈ ಪರಿ ಬೀದಿಯೊಳುತ್ತ ಮೂಡ ಬಾಲನ ತೆರದಿ ತೋರಿದ ಗೂಢ ಬಾಲಕನು ತೋರಿದ ಗೂಢ ಬಾಲಕನು. ಪದ್ಯ 31. ಪಿಂದೆ ನಾರದ ಮುನಿಯ ವಚನವ ಚಿಂತಿಸಿ ಪರಿ ತನ್ನ ಮನದಲ್ಲಿ ಕಂತು ಜನಕ ಸರ್ವಕಾಲದಿ ನೋಡಿನಲಿ ದೀಪ ಅಂತರಂಗದಿ ಸಿರಿಯ ರಮಣನ ಇಂತು ಭಜನೆಯ ಗೈದು ಬಾಲಕ ಅಂತು ತಿಳಿಸದೆ ತಾನೆ ಪ್ರಾಕೃತರಂತೆ ಇರುತ್ತೀಪ ಪ್ರಾಕೃತರಂತೆ ಇರುತ್ತೀಪ. ಪದ್ಯ 32. ಪೋತಗಾಯಿತು ಪಂಚವತ್ಸರ ನೀತವೇ ಸರಿ ಧೂಳಿ ಅಕ್ಷರ ಪ್ರೀತಿಯಿಂದಲಿ ಬರೆದು ತೋರಲು ಬಾಲತ ನುಡಿದ ತಾತ ಎನ್ನಯ ಮಾತು ಕೇಳಲು ಧಾತನಾಂಡಕ್ಕೆ ಮುಖ್ಯ ಗುರು ಜಗನ್ನಾಥ ವಿಠಲನು ತಾನೇ ಪೂರ್ಣನು ಸರ್ವರೂತಮನು ಪೂರ್ಣನು ಸರ್ವರೂತಮನು. ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಬಕುತರಾದವರಿದನು ಕೇಳುವುದು ಇದನ್ನು